HAYABUSA 1300 1300 cc with AKROPOVIC full system exhaust. ಪವರ್ ಡೆಲಿವರಿ ಅಬ್ರಪ್ಟ್. ಓಕೆ. ಒಂದೇ ಕಾನ್ಸ್ಟೆಂಟ್ ಆಗಿರಲ್ಲ, ಒಂದೊಂದ್ಸಲಿ ಜೋರಾಗಿ ತಗೊಳುತ್ತೆ. ಓಕೆ. ಸೊ ಗೈಸ್, ಮೋಸ್ಟ್ ಅವೈಟೆಡ್ ಮೂಮೆಂಟ್ ಇದು. ಸೊ ಈಗ ಮೋಹನ್ ಅವ್ರ ಗಾಡಿ ನಾನು ತೊಗೊತೀನಿ. HAYABUSA ಫಸ್ಟ್ ಟೈಮ್ ಓಡಿಸ್ತಾ ಇರೋದು. ಕೂತಿದ್ದೆ ಹಿಂದ್ಗಡೆ, ಬಟ್ ಇದೆ ಫಸ್ಟ್ ಟೈಮ್ ಓಡಿಸ್ತಿರೋದು. ಬನ್ನಿ ತೋರಿಸ್ತೀನಿ ಹೆಂಗಿದೆ ಹೊಸ HAYABUSA 1300 1300 cc with AKROPOVIC full system exhaust. ಸೊ ಈಗೆಲ್ಲ ಬೈಕ್ ಸ್ವ್ಯಾಪ್ ಮಾಡ್ಕೊತಾ ಇದ್ದೀವಿ. ಚೆನ್ನಾಗಿದೆ. ಅದು ಮೋಡ್ ಏನು ಚೇಂಜ್ ಮಾಡೋದೇನಿದೆ, ಸೆಟ್ ಮಾಡಿ ಇಟ್ಟಿದ್ದು ಏನಿದೆ. ನಿನಗೆ ಕಡಿಮೆ ಇಲ್ಲ ಫುಲ್ ಪವರ್ ಅಲ್ಲ? ಇಲ್ಲ ನಂಗೆ ನಾರ್ಮಲ್ ಇರಲಿ. ನೀನೇನು ಅಲ್ಲ, ಈ ಸ್ಮೂತ್ ಆಗಿರುತ್ತೆ ಬಿಡು, ಹಂಗಾರೆ ಇದೇ ಇರಲಿ. ನಾನು ತುಂಬ ಇದು ಮಾಡಲ್ಲ. ಏನಂದ್ರೆ ಒಂದು ಪವರ್ ಕಮಾಂಡ್ ಇಲ್ಲ. ಓಕೆ. ಸೊ ಇದು ಏನಂತಾರೆ, ಪವರ್ ಡೆಲಿವರಿ ಅಬ್ರಪ್ಟ್. ಓಕೆ. ಒಂದೇ ಕಾನ್ಸ್ಟೆಂಟ್ ಆಗಿರಲ್ಲ, ಒಂದೊಂದ್ಸಲಿ ಜೋರಾಗಿ ತಗೊಳುತ್ತೆ. ಓಕೆ. ಸೊ ಅವಾಗ ಸ್ವಲ್ಪ ನೋಡ್ಕೊಂಡು ಹೋಗ್ತಾರೆ. ಓಕೆ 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 ಸರಿ. ಕೀ ಎಲ್ಲ ಇದೆ. ಸೊ ಮೋಹನ್ ಅವರು ಇಂಟರ್ಸೆಪ್ಟ್ ತೊಗೊತಾರೆ, ಅವ್ರು ಬೇಕು ನಾವು ತೊಗೊತಿದ್ದೀವಿ. ಹಬ್ಬ, ಫಸ್ಟ್ ನಮಸ್ಕಾರ ಹೊಡ್ಬಿಡೋಣ. ಓಯ್ ಬಂಗ್ ಫ್ಯೂಲ್ ಹಾಕ್ಸ್ಬೇಕು, ನಂದು ಹಾಕ್ಸ್ಬೇಕು. ಇಲ್ಲಿ ಮುಂದಿದೆ, ಹಾಕ್ಸೋಣ ಅಲ್ಲಿ. ಲೆಫ್ಟಿಂದ ಓವರ್ಟೇಕ್ ಮಾಡಬೇಕು, ಸ್ವಲ್ಪ ಹುಷಾರು. ಓಕೆ ಓಕೆ. ಸೊ ಆನ್ ಮಾಡ ಬನ್ನಿ. ನ್ಯೂ HAYABUSA ಕಾಕ್ಪಿಟ್ ಕ್ರೇಜಿ. ಅಪ್ಪ, ಅಬ್ಬಾ, ಕ್ರೇಜಿ ಗುರು, ಸೀರಿಯಸ್ಲಿ. ಇದೆ ಈ ಡಿಸ್ಪ್ಲೇ ನೋಡಿ, ಇದು TFT ಡಿಸ್ಪ್ಲೇ ಸಖತ್ತಾಗಿ ಕಾಣ್ತದೆ. ಕಾಕ್ಪಿಟ್ ಮಾತ್ರ ಸೀರಿಯಸ್ಲಿ ಕ್ರೇಜಿ ಇದೆ ಮಾತ್ರ, ಕಾಕ್ಪಿಟ್ ಏರಿಯಾ. ಮೋಹನ್ ಅವ್ರಿಗೆ ಕೇಳಿ ತೊಗೊಂಡೆ ಗಾಡಿನ. ನೋಡಿ ಹೆಂಗಿದೆ HAYABUSA 2021 GEN3 1300 cc. ಸ್ವಲ್ಪ ಸೆಟ್ ಆಗಬೇಕು. ಸೆಟ್ ಆದಮೇಲೆ ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ಸೊ ಇದರಲ್ಲಿ ತುಂಬ ರೈಡಿಂಗ್ ಮೋಡ್ಸ್ ಇದ್ದಾವೆ. ಈಗ ಮೋಡ್ ಏನಿದೆ ಅಂತೆ. ಸೊ ಮೋಡ್ ಅಂದರೆ ಲೈಕ್ ಪವರ್ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಂತ ಹೇಳೋದು. ನಾನು ಸ್ವಲ್ಪ ಮಿನಿಮಮ್ ಪವರ್ ಹಾಕ್ಕೊಡಿ ಅಂದರೆ ಇಲ್ಲ, ಲೈಕ್ ಸ್ಮೂತ್ ಇರೋದು ಗಾಡಿ ಓಡ್ಸೋಕ್ಕೆ. ಇದು ವಿಂಡ್ಶೀಲ್ಡು ಹೊಸದು ಹಾಕ್ಸಿರೋದು, 0 ಗ್ರಾವಿಟಿದು. ಎಷ್ಟೋ ಆಲ್ಮೋಸ್ಟ್ 10K ಏನೋ ಆಯಿತು ಅಂತ ಹೇಳಿದ್ರು ಮೋಹನ್ ಅವರು. ಮತ್ತು ಎಕ್ಸಾಸ್ಟ್ ಬಂದು AKROPOVIC ಫುಲ್ ಸಿಸ್ಟಮ್ ಹಾಕ್ಸಿರೋದು. AKROPOVIC ಎಕ್ಸಾಸ್ಟ್ ಫುಲ್ ಸಿಸ್ಟಮ್ ಬಂದುಬಿಟ್ಟು ಪ್ರೈಸಿಂಗ್ ನಿಮಗೆ ಆಲ್ಮೋಸ್ಟ್ 21,000 ಏನೋ ಆಯಿತು ಅಂದ್ರಪ್ಪ. 20,000 ಏನೋ, ಅರೌಂಡ್ 20,000. ಆ್ಯಂಡ್ ಈ ಗಾಡಿ ಇದು ಶೋರೂಮು ಇವನು ತೊಗೊಂಡು ಆಲ್ಮೋಸ್ಟ್ ಒಂದು 7-8 ಮಂತ್ಸ್ ಆಯಿತು. ಸೊ ನಿಮಗೆ ಆನ್ ರೋಡು ಇವನಿಗೆ ಬಿದ್ದಿದ್ದು 21 ಬಿತ್ತಂತೆ ಆನ್ ರೋಡು. ಸೊ ಪ್ರೈಸಿಂಗ್ ಬಂದುಬಿಟ್ಟು ಹಿಂಗಿದೆ.
ಓಡಿಸ್ಬೇಕೋ ಇಲ್ಲ ಅಂತ ಕೇಳೋಣ. ಇದು ಟ್ಯಾಂಕ್ ಕೆಪಾಸಿಟಿ ಎಷ್ಟಿದೆ? 20 ಲೀಟರ್ಸ್. ಆನೆಗೆ ತುಂಬಿಸೋಕ್ಕೆ ತುಂಬಿಸಿ ಸಾಕಾಗತ್ತೆ ಸೀರಿಯಸ್ಲಿ. ಸೊ ಈ ಹೊಸ ಮಾಡಲ್ ಏನಂದರೆ ಹಿಂದ್ಗಡೆ ಟೈಲ್ ಲ್ಯಾಂಪ್ಸ್ ನೋಡಿ ಅದೆಲ್ಲ ಸ್ವಲ್ಪ ಮಾಡಿಫೈ ಮಾಡಿದ್ದಾರೆ. ಕಾಕ್ಪಿಟ್ ಏರಿಯಾ, ಸಸ್ಪೆನ್ಷನ್ಸು ಮತ್ತು ಬ್ರೇಕ್ಸು, ಬ್ರೆಂಬೋ ಬ್ರೇಕ್ಸ್ ನೋಡಿ ಅಲ್ಲಿ. ಸೊ ಈ ಥರದ್ದೇ ಒಂದು ಚಿಕ್ಕ ಮಾಡಿಫಿಕೇಷನ್ಸು, ಸಸ್ಪೆನ್ಷನ್ ಎಲ್ಲ ಸ್ವಲ್ಪ ಇಂಪ್ರೂವ್ ಮಾಡ್ಯಾರ ಚೆನ್ನಾಗಿ ನೋಡಿ. AKROPOVIC ಫುಲ್ ಸಿಸ್ಟಮ್ ಎಕ್ಸಾಸ್ಟು. ಹೋಣ ಚಲೋ ಗೈಸ್, ಫ್ಯೂಲ್ ಅಪ್ ಆಯಿತು. ಲೆಟ್ಸ್ ಗೋ. ಅರ್ಧ ಗಂಟೆ ಹಂಸಲ್ಲಿ ಹೆಂಗೆ ಫೀಲ್ ಆಗುತ್ತೆ ನೋಡೋಣ. ಏನು ಅಷ್ಟೇನು ಫೀಲ್ ಆಗಲ್ಲ. ಸಸ್ಪೆನ್ಷನ್ ಇದಕ್ಕೆಲ್ಲ ಈ ಗಾಡಿ ಸಸ್ಪೆನ್ಷನ್ ಹೆಂಗಿರ್ತವೆ. ಸೊ ನಿಮಗೆ ಆ ಥರ ಏನು ಈ ನಮ್ಮ ಜಿ ಟಿಲೆಲ್ಲ ಆಗತ್ತಲ್ಲ ಅಷ್ಟು ಏನು ನಿಮಗೆ ಪ್ರೆಷರ್ ಅಷ್ಟು ನಿಮಗೆ ಹೊಡ್ತಾ ಬೀಳಲ್ಲ. BS6 HAYABUSA ಸ್ವಲ್ಪ ಸ್ಮೂತ್ ಮಾಡಿಬಿಟ್ಟಿದ್ದಾರೆ. ಸ್ವಲ್ಪ ಸ್ಮೂತಾಗಿದೆ ಇಂಜಿನು. ಹಳೆ HAYABUSA AKROPOVIC ಎಲ್ಲ ಹಾಕಿದ್ರೆ ಹೆವಿ ಇನ್ನೂ ಲೌಡ್ ಬರೋದು. ಇದು ಲೌಡ್ ಇದೆ ಬಟ್ ಅದು ಇದ್ರಕ್ಕಿಂತ ಜಾಸ್ತಿ ಲೌಡ್ ಬರೋದು. BS6 ಬಂದಮೇಲೆ ಎಲ್ಲ ಸ್ಮೂತ್ ಆಗಿಬಿಟ್ಟು. ಹಾರ್ನ್ ನೋಡಿ ಈ ಬೈಕಿಗೆ ಎಂತ ಹಾರ್ನ್ ನೋಡಿ ಇಲ್ಲಿ. ಹಾರ್ನೇ ಬೇಡ ಈ ಬೈಕ್ಗಳಿಗೆ. ಫುಲ್ ಚಚ್ಚಾಡ್ಕೊಂಡು ಹೋಗ್ತಾ ಇದ್ದಾರೆ. ಹೆಂಗೆ ಹೇಳ್ಕೊಂಡು ಹೋಗೋದು ನೋಡಿ. ಜಸ್ಟ್ ಒಂದು ಗೇರ್ ಹಂಗೆ ಡೌನ್ ಮಾಡಿಕೊಡ ಗೇರ್ ಚೇಂಜ್ ಆದ್ಕೂಡ ಹಂಗೆ. ಆಪ್ಷನ್ಸು ತುಂಬ ಚೇಂಜಸ್ ಮಾಡಿದ್ದಾರೆ. ಲಾಂಚ್ ಕಂಟ್ರೋಲು ಎಲ್ಲ ಅಪ್ಗ್ರೇಡ್ ಆಪ್ಷನ್ಸ್ ಇದರಲ್ಲಿ ಇರೋದೀಗ. ಮತ್ತು ಇದೆಲ್ಲ ಕ್ವಿಕ್ ಶಿಫ್ಟ್ರು ಫ್ಲಿಪ್ ಅದೆಲ್ಲ ಕಾಮನ್ನು. ಕ್ರೂಸ್ ಇದೆ. ರೋಡೇ ಹಂಗರು ಏನು ಮಾಡೋಕ್ಕಾಗಲ್ಲ. ಬಾಯ್ಸ್ ಎಲ್ಲ ಸುಸ್ತಾಗಿ ಹೋಗ್ಯಾರೆ ಓಡಿಸಿ. 120 140 ಎಲ್ಲ ಆರಾಮ್ಸೆ ಕೊಟ್ಟರೆ ಸಾಕು. 120ಗೆ ಹೋಗ್ಬಿಡುತ್ತೆ. ನಿಮಗೆ ಸ್ವಲ್ಪ ಗುಂಡಿ ಇದ್ರೂ ನಿಮಗೆ ಏನಂತ ಫೀಲೇ ಆಗಲ್ಲ. ಸೊ ಈ ಬೈಕಿಗೆ ಈಗ ಏನು ಇದು ಮಾಡ್ಸ್ಯಾರೆ ಅಂದರೆ ಟೈಯರ್ಸ್ ಹೊಸದು ಹಾಕ್ಸ್ಯಾರಂತೆ. 5000ಗೆ ಸೂಪರ್ ಬೈಕ್ಸ್ ಟೈಯರ್ಸ್ ಎಲ್ಲ ಲೈಕ್ ಫುಲ್ ಎಲ್ಲ ವೇರ್ ಆ್ಯಂಡ್ ರೇರ್ ಆಗತ್ತಂತೆ. ಸೊ 5000ಗೆ ಆಲ್ಮೋಸ್ಟ್ ಎಲ್ಲ ಚೇಂಜ್ ಮಾಡ್ತಾರೆ. ಸೊ ಇದಕ್ಕೆ ಈಗ ಹಾಕಿರೋದು ಪಿರೇರಿ ಟೈಯರ್ಸ್ ಹಾಕ್ಸ್ಯಾರೆ. ಆಲ್ಮೋಸ್ಟು 40,000 ಆಯಿತು ಅಂದ್ರಪ್ಪ. ಸೊ ಅಷ್ಟೇ ಮಾಡ್ತಾರೆ. ಮತ್ತು ವಿಂಡ್ಶೀಲ್ಡ್ ಹೇಳಿದ್ನಲ್ಲ ಅದು, ಮತ್ತು ಎಕ್ಸಾಸ್ಟು ಫುಲ್ ಸಿಸ್ಟಮು. ಸೊ ಈಗ ಅವ್ರು ಹೇಳ್ದಂಗೆ ಪವರ್ ಕಮಾಂಡ್ ಒಂದು ಹಾಕ್ಬೇಕಂತೆ. ಈಗ ನೀವು ಫುಲ್ ಸಿಸ್ಟಮ್ ಹಾಕಿದಾಗ ಎಕ್ಸಾಸ್ಟು ಹೆಡ್ರಿಂದ ಹಾಕಿರ್ತಾರೆ. ಸೊ ನಿಮಗೆ ಏರ್ ಫ್ಲೋ ಜಾಸ್ತಿ ಇರುತ್ತೆ. ಸೊ ನಿಮಗೆ ಏನಾದ್ರು ಸ್ವಲ್ಪ ಇಂಜಿನ್ ಟ್ಯೂನಿಂಗು ಅಥವಾ ಏನಾದ್ರು ಆ ಥರ ಮಾಡಿಸ್ಬೇಕು. ಇಲ್ಲ ಅಂದರೆ ಗಾಡಿ ಅಷ್ಟು ಪರ್ಫಾರ್ಮೆನ್ಸ್ ಇರೋಲ್ಲ, ನೀವು ಹಾಕ್ಸಿದ್ದು ವೇಸ್ಟು. ಸೊ ಅದಕ್ಕೆ ಈಗ ಪವರ್ ಕಮಾಂಡ್ ಹಾಕ್ಸ್ತಾರಂತೆ. ಏನೊಂದು
ವಿಷಯ ಇದೆ ಇದ್ದು. ಈಗ ಹೇಳ್ತಾ ಕೂತ್ಕೊಂಡ್ರೆ ಈ ಗಾಡಿದು ಈಗ ಈ ಕಾಕ್ಪಿಟಲ್ಲೇ ಒಂದು ಸುಮಾರು ಆಪ್ಷನ್ಸ್ ಇದೆ ಹೇಳೋಕ್ಕೆ. ಅದೇ ಹೇಳೋದ್ನಲ್ಲ, ಆದಷ್ಟು ರೈಡ್ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ. ನೋಡಿ ಹೆಂಗಿದೆ ನೋಡಿ, ಎಂಜಾಯ್ ಮಾಡಿ ಈ ವಿಡಿಯೋನ. ಶಿವಮೊಗ್ಗದ ಹತ್ರ ಬಂದ್ವಿ. ಇದು ಲಾಸ್ಟ್ ಸ್ಟ್ರೆಚ್ ಸಿಗೋದು ನಮಗೆ. ಒಂದ್ಸಲಿ ಲಾಂಚ್ ಮಾಡೋಣ ಬನ್ನಿ. ಕೈಯೆಲ್ಲ ಹಿಡ್ಕೊಂಡ್ಬಿಡುತ್ತೆ. ಸೌಂಡಿಗೆ ನಾಯಿಗಳು ಎದ್ರಿ ರೋಡಿಗೆ ಬಂದುಬಿಡ್ತವೆ, ಅದೇ ಹೆದರಿಕೆ. ಹಿಂಗೆ ತುಂಬ ಆಕ್ಸಿಡೆಂಟ್ಸ್ ಆಗಿಬಿಟ್ಟಿದ್ದಾವೆ. ಸೊ ಗಾಯ್ಸ್, ಇಷ್ಟೇ ನೋಡಿದ್ವಲ್ಲ ಹೆಂಗಿದೆ ಹಾಯಾಬುಸಾ. ಐರಾವತ್ ಆಗೋದು ಇದು. ಇವತ್ತು ಈ ರೈಡ್ ಇಲ್ಲಿಗೆ ಮುಗೀತಾ ಬಂತು. ಶಿವಮೊಗ್ಗ ಎಂಟ್ರ್ ಆಗಿದ್ದೀವಿ. ಸೊ ಗೈಸ್, ಮತ್ತೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅದಷ್ಟು ಬೇಗ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಹೀಗೆ ಸಪೋರ್ಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ AG ಬ್ಲಾಗ್ಸ್ನ. ಗೈಸ್, ಥ್ಯಾಂಕ್ ಯು.